ಹೆಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ಸ್ವೀಟ್ ರೆಸಿಪಿ ಬಂದು ಕ್ಯಾರೆಟ್ ಹಲ್ವಾ. ಸೊ ಇವತ್ತಿನ ಸ್ಪೆಷಲ್ ಏನಂದರೆ ಆಲ್ರೆಡಿ ಹೇಳಿದ್ದೀನಲ್ಲ ಕ್ಯಾರೆಟ್ ಹಲ್ವಾ ಅಂತ. ಸೊ ಕ್ಯಾರೆಟ್ ಹಲ್ವಾನ ಮಾಡೋಕ್ಕೆ ನಾನಿಲ್ಲಿ ಒಂದು 8 ಕ್ಯಾರೆಟ್ ತೊಗೊಂಡಿದ್ದೀನಿ. ದೊಡ್ಡ ಸೈಜ್ ಅಂತಲೇ ಹೇಳ್ಬೋದು, ತುಂಬ ಚಿಕ್ಕದು ಇಲ್ಲ. ಈ ಸೈಜಲ್ಲಿ 8 ಕ್ಯಾರೆಟು. ಆ್ಯಕ್ಚುಲಿ 1/4ರಿಂದ 1 kg ಕ್ಯಾರೆಟ್ ತೊಗೊಂಡಿದ್ದೀನಿ. ಇದನ್ನು ಇವಾಗ ತುರ್ಕೋಬೇಕು. ತುರ್ಕೊಳ್ಳೋವಾಗ ಈ 2 ಸೈಜಲ್ಲಿ ಬರುತ್ತೆ ಈ ಥರ ತುರಿಯೋದು. ಒಂದು ಚಿಕ್ಕ ಸೈಜು, ಇನ್ನೊಂದು ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. ನಿಮಗೆ ಯಾವ ಥರ ಸೈಜ್ ಬೇಕೋ ಅದರಲ್ಲಿ ತುರ್ಕೋಬೋದು. ನಾನೀಗ ಸದ್ಯಕ್ಕೆ ಇದರಲ್ಲೇ ತುರ್ಕೊತಾ ಇದ್ದೀನಿ. ಇನ್ನೊಂದಿದೆ ಬಟ್ ಅದು ತೀರಾ ದೊಡ್ಡದಾಗಿದೆ, ಸೊ ಅದರಲ್ಲಿ ತುರಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಸ್ವಲ್ಪ ಮೀಡಿಯಮ್ ಸೈಜ್ ಸಿಗುತ್ತೆ, ಅದರಲ್ಲಿ ಮಾಡಿದ್ರೂ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪದಾಗಿ ಬರುತ್ತೆ ಕ್ಯಾರೆಟ್ ತುರಿ. ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಕಮಾನ್ ಲೆಟ್ಸ್ ಸ್ಟಾರ್ಟ್ ದಿಸ್ ವಿಡಿಯೋ. ಹಾಯ್. ಸೊ ಕ್ಯಾರೆಟ್ ಇವಾಗ ಆಲ್ರೆಡಿ ತುರ್ದಿಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಷ್ಟ ಆಗಿದೆ ಕ್ಯಾರೆಟು. ಎಷ್ಟು ಮೆಜರ್ಮೆಂಟ್ ಅಂತ ನೋಡಿಲ್ಲ, ತೋರಿಸ್ತಾನೆ. 3/4 kgಯಿಂದ 1 kg ಕ್ಯಾರೆಟ್ ಇರ್ಬೋದು. ಸೊ ಇದಕ್ಕಿನ್ನ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಬೇಕಾದವರು ತೊಗೊಳ್ಳಿ, ಬೇಡದಿದ್ದವರು ಸ್ಕಿಪ್ ಮಾಡ್ಕೊಳ್ಳಿ. ಬಾದಾಮಿನ ತಗೊಳ್ಳೋದಾದರೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ಶುಗರ್ ಬೇಕು, ಹಾಲು ಬೇಕು ಸ್ವಲ್ಪ, ಮತ್ತು ಏಲಕ್ಕಿ ಪೌಡರ್ ಬೇಕು, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಇದಿಷ್ಟು ಬೇಕಾಗುತ್ತೆ. ಮತ್ತು ದ್ರಾಕ್ಷಿ, ಗೋಡಂಬಿ ಅದೆಲ್ಲ ಏನು ತೊಗೊತೀನಿ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಕ್ಯಾರೆಟ್ ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಎಲ್ಲನೂ ಯಾವ್ಯಾವ ಮೆಜರ್ಮೆಂಟಲ್ಲಿ ತೊಗೋತೀನಿ ಅನ್ನೋದನ್ನು ತೋರಿಸ್ತೀನಿ. ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸಾಲ್ಟ್ ಎತ್ತಿಟ್ಕೊಂಡಿದ್ದೀನಿ. ಸಾಲ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಹಾಕ್ಕೊಳ್ಳಿ. ಏನೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ಅದು ರುಚಿ ಚೆನ್ನಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ. ಇಲ್ಲಿ 1 ಕಪ್ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಶುಗರು, ಇಲ್ಲಿ 1 ಕಪ್ ತೊಗೊಂಡಿದ್ದೀನಿ. ಸ್ವೀಟ್ನ ನೋಡಿಕೊಂಡು ಮೇ ಬಿ 1.5 ಕಪ್ ಹಾಕ್ಕೊತೀನಿ. ಇದು ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಪೌಡರು, ಬಾದಾಮಿ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 1 ಕಪ್ ಗೋಡಂಬಿ, ತುಪ್ಪನೂ ಅಷ್ಟೇ ಈ ಕಪ್ಪಲ್ಲಿ 1 ಕಪ್ಪು ತೊಗೊತೀನಿ. ಇದು ಕರಗಿಸಿಲ್ಲ, ಹಂಗೆ ಇದೆ, ಸ್ವಲ್ಪ ಜಾಸ್ತಿ ಇದೆ. ಮೆಜರ್ ಮಾಡಿ ಹಾಕೋವಾಗ ಇದರಲ್ಲೇ 1 ಕಪ್ ಮೆಜರ್ ಮಾಡಿ ಹಾಕ್ಕೊತೀನಿ. ಮುಂಚೆನೇ ಹೇಳ್ದಾಗೆ ಇದೂ ಕೂಡ ತುಪ್ಪ ಏನಾದರೂ ಸ್ವಲ್ಪ ಇನ್ನೂ ಜಾಸ್ತಿ ಬೇಕು ಅನಿಸಿದ್ರೆ ಅಗೇನ್ ಆ್ಯಡ್ ಮಾಡ್ಕೊತೀನಿ. ಸೊ ನಾನೇ ಕ್ಯಾಮ್ರಾನ ಇಟ್ಕೊಂಡು ಮೊಬೈಲ್ ಸೆಟ್ ಮಾಡಿಕೊಂಡು ಮಾಡೋಕ್ಕೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಸೊ ಇವಾಗ ಈ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ಫಸ್ಟು ಏನು ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿ ಒಂದು ಚಿಕ್ಕ ಕಪ್ಪಿಗೆ ಎತ್ತಿಟ್ಕೊತೀನಿ. ಆಮೇಲೆ ಅದೇ ತುಪ್ಪಕ್ಕೆ ಕ್ಯಾರೆಟ್ನ ಆ್ಯಡ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡ್ಕೊತೀನಿ. ಸೊ ಫಸ್ಟ್ ಗೋಡಂಬಿನ ಫ್ರೈ ಮಾಡಿ ಎತ್ತಿಟ್ಕೊತೀನಿ. ಆಮೇಲೆ ದ್ರಾಕ್ಷಿನ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಬಾದಾಮಿನ ಫ್ರೈ ಮಾಡ್ಕೊತೀನಿ. ಒಂದೊಂದೇ ಫ್ರೈ ಮಾಡ್ಕೊತೀನಿ, ಯಾಕೆಂದರೆ ದ್ರಾಕ್ಷಿ ಫ್ರೈ ಆದಾಗ ಗೋಡಂಬಿ ಫ್ರೈ ಆಗಿರಲ್ಲ, ಬಾದಾಮಿ ಸ್ವಲ್ಪ ಪುಡಿ ಆಗಿರೋದ್ರಿಂದ ಅದು ಬೇಗ ಫ್ರೈ ಆಗೋಗ್ಬಿಡುತ್ತೆ. ಅದಕ್ಕೆ ಸಿಂಗಲ್ ಆಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಫ್ರೈ ಮಾಡ್ಕೊಂಡಾಯಿತು. ಇವಾಗ ದ್ರಾಕ್ಷಿ, ಅದಾದಮೇಲೆ ಬಾದಾಮಿನ ಫ್ರೈ ಮಾಡ್ಕೊತೀನಿ. ಬಾದಾಮಿನೂ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದೇ ತುಪ್ಪಕ್ಕೆ ನಾನು ಏನು ಕ್ಯಾರೆಟ್ ತುರ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಬನ್ನಿ ನೋಡಿ, ಇವಾಗ ಫುಲ್ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಹೊತ್ತು ಅಂದರೆ ಒಂದು 5 ಮಿನಿಟ್ಸು ಹಿಂಗೆ ತುಪ್ಪದಲ್ಲಿ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಹಾಲು ಹಾಕಿ ಬೇಯಿಸ್ಕೊತೀನಿ. ಸಕ್ಕರೆನ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಯಾಕೆಂದರೆ ಸಕ್ಕರೆ ಹಾಕಿದ್ರೆ ಮತ್ತೆ ಕ್ಯಾರೆಟ್ ನೀಟಾಗಿ ಬೇಯಲ್ಲ. ಅದಕ್ಕೋಸ್ಕರ ಇದರಲ್ಲಿ ಫ್ರೈ ಮಾಡಾದಮೇಲೆ ಹಾಲು ಹಾಕಿ ಬೇಯಿಸ್ಕೊತೀನಿ. ಅಗೇನ್ 1 to 3 ಸ್ಪೂನ್ಸ್ ತುಪ್ಪನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತೀನಿ. ಕ್ಯಾರೆಟ್ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ಈಗ ಒಂದು 5 ಮಿನಿಟ್ಸ್ ಫ್ರೈ ಮಾಡಿ ಆಗಿದೆ. ಇವಾಗ ಇದಕ್ಕೆ ಕ್ಯಾರೆಟ್ ಸ್ಮೆಲ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕಿ ಬೇಯಿಸ್ಕೊತೀನಿ. ನೋಡಿ ಇಷ್ಟು ಮಿಕ್ಕಿದೆ ಇನ್ನು. ಸೊ ಫಸ್ಟ್ ಇಷ್ಟು ಆ್ಯಡ್ ಮಾಡಿ ಬೇಯಿಸ್ಕೊತೀನಿ. ಆಮೇಲೆ ಏನಾದರೂ ಸಾಕಾಗಲಿಲ್ಲ ಅಂದರೆ ಈಗ ಇನ್ನು ಮಿಕ್ಕಿರೋದನ್ನು ಕೂಡ ಆ್ಯಡ್ ಮಾಡ್ತೀನಿ. ಮೇ ಬಿ ಫುಲ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫುಲ್ ಹಾಕ್ತಾಯಿದ್ದೀನಿ. 1 ಕಪ್ ಏನು ತೊಗೊಂಡಿದ್ದೆ ಅದಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಕ್ಕಿಡಬೇಕು. ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕಿಡಿ.
ಕ್ಯಾರೆಟಿಗೆ ಹಾಲು ಮಿಕ್ಸ್ ಮಾಡಾದಮೇಲೆ ನೀಟಾಗಿ ಬೇಯಿಸ್ಕೋಬೇಕು ಕ್ಯಾರೆಟ್ನ ಹಾಲಲ್ಲಿ. ಯಾಕೆಂದರೆ ಸಕ್ಕರೆ ಹಾಕಿದ ಮೇಲೆ ಕ್ಯಾರೆಟು ಬೇಯಲ್ಲ, ಅದಕ್ಕೋಸ್ಕರ ಹಾಲಲ್ಲೇ ನೀಟಾಗಿ ಬೇಯಿಸ್ಕೊಳ್ಳಿ. ಹಾಲೆಲ್ಲ ಫುಲ್ಲು ಡ್ರೈ ಆಗಿದೆ. ಇವಾಗ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಇವಾಗ ನಾನು ಶುಗರ್ನ ಆ್ಯಡ್ ಮಾಡ್ಕೊತೀನಿ. ಕ್ಯಾರೆಟ್ ಕೂಡ ಬೆಂದಿದೆ. ಸೊ 1 ಕಪ್ ಏನು ತೊಗೊಂಡಿದೆ ಫುಲ್ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಕಾಗಿಲ್ಲ ಅಂದರೆ ಇನ್ನೊಂದು 1/4 ಕಪ್ಪು ಇಲ್ಲಾಂದರೆ ಅರ್ಧ ಕಪ್ಪಷ್ಟು ಆ್ಯಡ್ ಮಾಡ್ಕೊತೀನಿ ಸ್ವೀಟ್ನ ನೋಡಿಕೊಂಡು. ಇವಾಗ ಸಕ್ಕರೆ ಹಾಕಿದ್ದೀನಲ್ವ, ಸೊ ಇನ್ನೊಂದು ಸ್ವಲ್ಪ ನೀರು ಬಿಡುತ್ತೆ ಇವಾಗ ಶುಗರ್ ಕರಗಿದಾಗ. ಹೊಗೆ ಬರ್ತಿರುತ್ತಲ್ಲ, ಸೊ ಹಿಂಗೆ ನಿಯರಾಗಿ ಹಿಡಿದ್ರೆ ಅದ್ರದ್ದು ಫುಲ್ ಎಲ್ಲ ಹೊಗೆ ಕ್ಯಾಮ್ರಾಗೆ ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಸೊ ನೀವು ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗಲೇ ಅಂತ. ನಾನೇನು ಏಲಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದನ್ನು ಇನ್ನೇನು ಮುಗೀತಾ ಇದೆ ಅನ್ನೋವಾಗ ಆ್ಯಡ್ ಮಾಡ್ಕೊತೀನಿ. ಅಂದರೆ ಹಂಗೆ ಮಾಡ್ತಾ ಬನಾನಾ ಚಿಪ್ಸ್ ಇದ್ದೀನಿ, ಬ್ಲ್ಯಾಕ್ ಪೆಪ್ಪರ್ ಬನಾನಾ ಚಿಪ್ಸ್. ನೆನ್ನೆ ಊರಿಗೆ ಹೋಗಿದೆ, ಸ್ವಲ್ಪ ಐಟಮ್ಸ್ ಬೇಕಿತ್ತು, ಪನ್ನೀರು, ಚೀಸು ಮತ್ತು ಕ್ಯಾಪ್ಸಿಕಮ್ ಎಲ್ಲ. ಸೊ ಅಲ್ಲಿ ಹೋದಾಗ ಇದು ಥರ ಇನ್ನೂ ಏನೇನೋ ಬೇರೆ ಬೇರೆ ಚೀಸ್ ಬಾಲ್ಸು ಆ ಥರ ಎಲ್ಲ ಚಿಪ್ಸ್ ಇತ್ತು. ಸೊ ಇದೊಂದು ಏನೋ ಡಿಫ್ರೆಂಟ್ ಬನಾನಾ ಚಿಪ್ಸ್ ಪೆಪ್ಪರ್ ಬ್ಲ್ಯಾಕ್ ಪೆಪ್ಪರ್ದು ಅಂತ ಹೇಳ್ಬಿಟ್ಟು ತೊಗೊಂಡೆ. ಬೈ 1 get 1 ಫ್ರೀ ಇತ್ತು. ಆ್ಯಕ್ಚುಲಿ 1 to 70 ಗ್ರಾಮ್ ಇರುತ್ತೆ, 50 ರುಪೀಸಿಗೆ 2 ಅಂದರೆ 1ಕ್ಕೆ 25 ರುಪೀಸ್ ಆಗುತ್ತೆ. ಸೊ ಚೆನ್ನಾಗಿದೆ, ನೈಸ್. ಖಾರ ಏನಿಲ್ಲ, ಆದರೆ ಪೆಪ್ಪರ್ ಹಾಕಿದ್ದಾರೆ ಅಂತ ಖಾರ ಇಲ್ಲ, ಸಾಲ್ಟ್ ಇದೆ ಅಷ್ಟೇ. ಚೆನ್ನಾಗಿದೆ. ಮತ್ತು ಇವಾಗ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿರ್ತೀನಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಳ್ಳುತ್ತಲ್ಲ, ಅದು ಡ್ರೈ ಆಗೋವರೆಗೂ, ಅಂದರೆ ಕ್ಯಾರೆಟ್ ಎಲ್ಲ ಅದಕ್ಕೆ ಜೊತೆ ಮಿಕ್ಸ್ ಆಗಿ ನೀಟಾಗಿ ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಹಂಗೆ ಫ್ರೈ ಮಾಡ್ತಾ ಇರಬೇಕು. ಯಾವಾಗ ನೀರಿನ ಅಂಶ ಕಡಿಮೆ ಆಗ್ತಾ ಬರುತ್ತೆ ಆವಾಗ 1 ಸ್ಪೂನ್ 2 ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊತಾ ಫ್ರೈ ಮಾಡ್ಕೋಬೇಕು. ಆ ನೀರಿನ ಅಂಶ ಕಡಿಮೆ ಆಗಿದ ತಕ್ಷಣ ಅದು ಏಲಕ್ಕಿ ಪೌಡರ್ ಮತ್ತು ಏನೆಲ್ಲ ಡ್ರೈ ಫ್ರೂಟ್ಸ್ ಇದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀವಿ. ಹೀಗಿದೆ ನೋಡಿ, ನೈಸ್, ಚೆನ್ನಾಗಿದೆ. ನೈಸ್ ಸಾಲ್ಟ್ ಚಿಪ್ಸ್ ಏನಾಗುತ್ತೆ ಅಷ್ಟೇ, ಏನು ಖಾರ ಏನಿಲ್ಲ. ನೋಡಿ ಹೆಂಗಾಗಿದೆ, ಇವಾಗ ಸ್ವಲ್ಪ ಡ್ರೈ ಆಗಿದೆ ಅದು ಟೆನ್ಷನ್. ನೋಡ್ಬೋದು ಇವಾಗ ನೀರಿನ ಅಂಶ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಹಂಗೆ ಡ್ರೈ ಆಗ್ತಾ ಬರ್ತಾ ಇದೆ. ಸೊ ಇನ್ನೂ ಹಾಕಬೇಕು ಡ್ರೈ. ಇವಾಗ ಏಲಕ್ಕಿ ಪೌಡ್ರನ್ನ ಹಾಕ್ಕೊಬಿಡ್ತೀನಿ. ಘಮ ಘಮ ಅಂತ ಇದೆ. ಡ್ರೈ ಫ್ರೂಟ್ಸು ನೀವು ಬೇಕಾದರೆ ಇವಾಗೇನೆ ಆ್ಯಡ್ ಮಾಡ್ಕೋಬೋದು, ನೋ ಇಶ್ಯೂಸ್. ಮತ್ತೆ 1/4 ಕಪ್ ಶುಗರ್ನ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ಸ್ವೀಟ್ ಸ್ವಲ್ಪ ಕಡಿಮೆ ಆಯಿತು ಅನಿಸುತ್ತೆ. ಸೊ 1/4 ಕಪ್ಪು ನಾನೇನು ತೋರಿಸಿದ್ನಲ್ಲ ಆ ಕಪ್ಪಲ್ಲಿ, ಈ ಕಪ್ಪಲ್ಲಿ 1/4 ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡಿದ್ದೀನಿ. ನನಗೆ ಸ್ವೀಟ್ ಸಾಕು ಅನ್ನಿಸ್ತು. ಸ್ವೀಟ್ ಜಾಸ್ತಿ ತಿನ್ನೋರು 1.5 ಕಪ್ನ ಯೂಸ್ ಮಾಡ್ಕೊಳ್ಳಿ ಶುಗರ್ನ. ಇವಾಗ ಶುಗರೆಲ್ಲ ನೀರಾಗಿತ್ತಲ್ಲ ಅದೆಲ್ಲ ಇವಾಗ ಡ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊತೀನಿ. ಫಸ್ಟ್ ಬಾದಾಮ್, ಗೋಡಂಬಿ, ದ್ರಾಕ್ಷಿ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಆಗಿದೆ ಅಲ್ಲ, ಸೊ 1 ಸ್ಪೂನು ತುಪ್ಪನ ಆ್ಯಡ್ ಮಾಡ್ಕೊತಾ ಫ್ರೈ ಮಾಡ್ಕೊತೀರಿ. ನೀಟಾಗಿ ತಳ ಬಿಡಬೇಕು, ನೀರೆಲ್ಲ ಡ್ರೈ ಆಗಿ ಅದೇನು ನೀರಿನ ಅಂಶ ಇದೆ ಅದೆಲ್ಲ ಕಂಪ್ಲೀಟಾಗಿ ನೀರಿನ ಅಂಶ ಎಲ್ಲ ಡ್ರೈ ಆಗಿ ಹಿಂಗೆ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ತಳ ಬಿಡಬೇಕು, ಅಂಟ್ಕೋಬಾರ್ದು ಪಾತ್ರೆಗೆ. ಫ್ರೈ ಮಾಡುವಾಗ ಮಧ್ಯದಲ್ಲಿ 1 ಸ್ಪೂನು ಗೀನ ತುಪ್ಪನ ಆ್ಯಡ್ ಮಾಡ್ಕೊತಾ ಫ್ರೈ ಮಾಡ್ಕೊಳ್ಳಿ. ನಾನೇನು ಕಲರ್ ಏನೂ ಹಾಕಿಲ್ಲ. ಕೇಸರಿ ಬರುತ್ತಲ್ಲ, ನಾನು ಆಲ್ರೆಡಿ ಹೇಳಿದಾಗೆ ಹಾಲಿಗೆ ಹಾಕ್ತಾರಲ್ಲ ಕೇಸರಿ, ಅದನ್ನು ಕೂಡ ಹಾಕಿದ್ರೆ ಕಲರ್ ಕೂಡ ಬರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ನಿಮಗೆ ಅದು ಯಾವಾಗ ಎಷ್ಟಕ್ಕೆ ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಹೋಗುತ್ತೆ. ನೋಡಿ ಇವಾಗ ತುಪ್ಪ ಎಲ್ಲ ಮೇಲ್ಗಡೆ ತೇಲಬೇಕು. ಕ್ಯಾರೆಟ್ ಹಲ್ವಾ ಏನಿದೆ ಅದು ಪಾತ್ರೆಗೆ ಅಂಟ್ಕೋಬಾರ್ದು, ತುಪ್ಪ ಮೇಲೆ ತೇಲಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ಫ್ರೈ ಮಾಡಬೇಕು ತುಪ್ಪನ ಆ್ಯಡ್ ಮಾಡಿಕೊಂಡು. ಇವಾಗ ಮತ್ತೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಹಲ್ವಾ ಮಾಡೋಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ. ಮತ್ತೆ ಫ್ರೈ ಮಾಡ್ಕೊಳ್ಳಿ. ಸೊ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂದರೆ ನೋಡಿ, ತುಪ್ಪ ಎಲ್ಲ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡಿ ತುಪ್ಪ ಎಲ್ಲ ನೀಟಾಗಿ ಸೈಡಲ್ಲಿ ಬಿಟ್ಕೊತಾ ಇದೆ. ಮತ್ತು ನೋಡಿ ಪಾತ್ರೆಗೆ ಅಂಟ್ಕೊತಾ ಇಲ್ಲ. ಈ ಥರ ಮಿಕ್ಸ್ ಮಾಡಿದ್ರೆ ತಳ ಕೂಡ ಹಿಡ್ದಿಲ್ಲ ಸ್ವಲ್ಪನೂ. ಸೊ ಸಕ್ಕತ್ತಾಗಿ ಬಂದಿದೆ. ಸ್ವೀಟ್ ಕೂಡ ಎಲ್ಲ ಪರ್ಫೆಕ್ಟಾಗಿದೆ. ಆದರೂ ಇನ್ನೊಂದು ಸ್ವಲ್ಪ ಒಂಚೂರು ಈ ಥರ ಫ್ರೈ ಆಗಲಿ ಅಂತೇಳ್ಬಿಟ್ಟು ಬಿಟ್ಟಿದ್ದೀನಿ. ಮಸ್ತಾಗಿ ಕಾಣಿಸ್ತಿದೆ. ಫೈನಲಿ ಕಂಪ್ಲೀಟ್ ಆಗಿದೆ ಇದು. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ.
ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂದರೆ ಅದು ಬಾಯಲ್ಲಿ ಹಾಕಿ ತಿಂದರೆ ನಿಮಗೆ ಗೊತ್ತಾಗುತ್ತೆ ಆಗಿದೆಯೋ ಇಲ್ವೋ ಅಂತ. ಫುಲ್ ಇನ್ನೂ ಏನಾದರೂ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಹೆಂಗಾಗುತ್ತೆ ಅಂದರೆ ಸಕ್ಕರೆ ಎಲ್ಲ ಗಟ್ಟಿಗೆ ಹಾಕ್ಬಿಟ್ಟು ಒಂಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇವಾಗ ಕರೆಕ್ಟಾಗಿ ಆಗಿದೆ ನೋಡ್ಬೋದು. ಸೈಡಲ್ಲೆಲ್ಲ ತುಪ್ಪ ಹಂಗೆ ಬಿಡ್ತಾಯಿದೆ ಮತ್ತು ಪಾತ್ರೆಗೆ ಅಂಟ್ಕೊತಾ ಇಲ್ಲ. ಸೊ ಫೈನಲಾಗಿ ರೆಡಿ ಆಗಿದೆ. ಕಪ್ಪಿಗೆ ಹಾಕ್ಬಿಟ್ಟು ಫಸ್ಟು ಸ್ವಲ್ಪ ದೇವ್ರಿಗೆ ಇಡ್ತೀನಿ. ನಾನು ಏನೇ ಮಾಡಿದ್ರೂ ಸ್ವಲ್ಪ ದೇವ್ರಿಗೆ ಎತ್ತಿಟ್ಬಿಟ್ಟು ಆಮೇಲೆ ಅಟ್ಲೀಸ್ಟ್ ಬೋಂಡ ಬಜ್ಜಿ ಏನು ಮಾಡಿದ್ರೂ ದೇವ್ರಿಗೆ ಇಡ್ತೀವಿ. ಸೊ ಇವಾಗ ಆಗಿದೆ, ಬನ್ನಿ ಟೇಸ್ಟ್ ಮಾಡೋಣ. ಸೊ ರೆಡಿಯಾಗಿದೆ. ಈ ಕಪ್ಪಿಗೆ ಹಾಕ್ಬಿಟ್ಟು ಫಸ್ಟ್ ದೇವ್ರಿಗೆ ಇಟ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ನಾವು ಟೇಸ್ಟ್ ಮಾಡೋಣ ಆಯಿತಾ. ಸೊ ಇಟ್ಬಿಟ್ಟು ಬರ್ತೀನಿ, ಹಂಗೆ ಇರಿ. ಸೊ ಫೈನಲಿ ಕಪ್ಪಿಗೆ ಹಾಕ್ಕೊಂಡಿದ್ದೀನಿ, ಚಿಕ್ಕ ಕಪ್ಪಿಗೆ ಹಾಕ್ಕೊಂಡಿದ್ದೀನಿ. ಸೊ ಮೆಜರ್ಮೆಂಟಿಗೆ ಅಂತ ಇಟ್ಕೊಂಡು ಅದೇ ಕಪ್ಪೆಲ್ಲ ಹಾಕಿದ್ದೀನಿ. ಇವಾಗ ಟೇಸ್ಟ್ ಮಾಡೋಣ ಬನ್ನಿ ಹೇಗಿದೆ ಅಂತ. ಸಖತ್ತಾಗಿದೆ. ನಿಮಗೆ ಫ್ರೈ ಮಾಡುವಾಗ ಗೊತ್ತಾಗಲ್ಲ, ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು, ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕಾ ಅನಿಸುತ್ತೆ. ಬಟ್ ಅದು ತಣ್ಣಗಾದ್ಮೇಲೆ ಅದು ಚೆನ್ನಾಗಾಗುತ್ತೆ. ಸೊ ನೋಡ್ಕೊಂಡು ಫ್ರೈ ಮಾಡ್ಕೋಬೇಕು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಈ ರೆಸಿಪಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರ್ಯಾರ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿ ಬರೋ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಹೊಸ ವಿಡಿಯೋ ಅಥವಾ ನ್ಯೂ ರೆಸಿಪಿ ಅಥವಾ ನ್ಯೂ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. Hope you guys like this video and enjoy this video. Take care. Bye. Lots of love. Thanks for watching this video and keep watching and keep supporting me. Next video ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care. Bye.